It is a cosmopolitan city, Bengaluru holds on to its traditional features. It has kept the handloom tradition alive despite sweeping change possible due to continuous efforts of the generations of artists and craftsmen who weaved their dreams and visions. It is a tribute to their creativity and skill that they succeed in preserving the long tradition of excellence in the handloom. Handloom weaving constitutes one of the richest and most vibrant aspects of Indian cultural heritage. Efforts are being made through the schemes and programs to enhance production and efficiency of the handloom sector by upgrading their skills, providing infrastructure and also essential support by the Government of India and the Government of Karnataka. The word handloom evolves from the process of operation for making cloth by hand on a wooden structure called loom. Handloom woven cloth is always considered to be stronger due to many reasons. It has technical and aesthetic superiority and hence monopoly in the production of a variety of fabrics. The handloom industry, with its long tradition of excellence in craftsmanship, occupies a place of eminence in preserving the country's heritage and plays an important role in the economy of the country. The Indian handloom sector hence symbolizes ethos of vibrant Indian culture and civilization, a rich heritage and a long tradition of excellence. Apart from providing one of the basic needs of human being, along with a sizable contribution to GDP and export, this industry provides direct and indirect employment to lakhs of people in the rural and urban areas. The handloom tradition has been kept alive despite sweeping changes due to continuous efforts of generation of artists and craftsmen who weaved their dreams and visions into exquisite handloom products. ನನಗೆ ಈ ಕಲೆ ಇದೆ ಇಷ್ಟ ಸರ್ ನನಗೆ ಕಲೆ ಅಂದ್ರೆ ಇದೆ ಚೆನ್ನಾಗಿರೋದು ಹೇಳ್ಬೇಕಂದ್ರೆ ಯಾವ ತೊಂದರೆನೂ ಇರಲ್ಲ ಏನೂ ಇರಲ್ಲ ಇನ್ನು ಮುಂದೆ ಮುಂದಿನ ಪೀಳಿಗೆಗೆ ಮಾಡಿದರೆ ತುಂಬ ಒಳ್ಳೆಯದೇ ಸರ್ ಯುವಕರಿಗೆ ಹೇಳ್ಬೇಕಂದ್ರೆ ಇದೇ ಒಳ್ಳೆಯದು ಆರೋಗ್ಯಕ್ಕೆ ಮಾತ್ರ ಏನೂ ಇದಿಲ್ಲ ತೊಂದರೆ ಅನ್ನೋದು ಕೊಡೋದೇ ಇಲ್ಲ ಲೈಫ್ ಲಾಂಗ್ ಇರ್ಬೋದು ಮನುಷ್ಯ ನಮ್ಮ ಲೈಫಲ್ಲಿ ಫುಲ್ ಎಷ್ಟು ಬೇಕಾದ್ರೂ ಕೆಲಸ ಮಾಡೋದು ಯಾಕಂದರೆ ವಯಸ್ಸಾದ್ರೂ ಮಾಡೋಷ್ಟು ವೃತ್ತಿ ಇದೆ ಇದ್ರಲ್ಲಿ ನಮ್ಮ ತಂದೆ ಆದರು 14 ವಯಸ್ಸಿನಿಂದ ನೈತಾ ಇದ್ದೀನಿ ಸರ್ ಈ ವಯಸ್ಸಿನಲ್ಲಿ ನಾವು ಯಾವ ಕೆಲಸ ಮಾಡೋಕ್ಕಾಗಲ್ಲ ಸೆಕ್ಯೂರಿಟಿ ಕೆಲಸ ಅದು ಇದು ಹೋಗೋಕ್ಕಾಗಲ್ಲ ಸರ್ ಈ ಕೆಲಸನೇ ಪರವಾಗಿಲ್ಲ ಸಂಪಾದನೆ ಸ್ವಲ್ಪ ಕಮ್ಮಿ ಮೈ ಚೆನ್ನಾಗಿರ್ತದೆ ಲೂಮ್ ಸೀರೆಗಣ ಈ ಸೀರೆ ಸ್ಟ್ಯಾಂಡರ್ಡ್ ಸರ್ 20 ವರ್ಷ ಆಗಲಿ 30 ವರ್ಷ ಆಗಲಿ ಸಿಗಲಲ್ಲ ಗ್ಯಾರಂಟಿ ಇರ್ತದೆ ಈ ಡಿಸೈನ್ ಎತ್ಕೊಡೋದು ಮಾತ್ರ ಅಂಗಡಿಯವ್ರು ಕೊಟ್ಟರೆ ಸಾಕು ಇದೆಲ್ಲ ನಮ್ಗೆ ಎಕ್ಸ್ಪೀರಿಯೆನ್ಸ್ ಆಯಿತು ಸರ್ ಸೊ 40 ವರ್ಷ ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ 38 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಇವೆಲ್ಲ ನಾವು ಮಾಡ್ಕೊತೀರಿ ಸರ್ ಬೇರೆಯವ್ರಿಗೂ ಮಾಡಿಕೊಡ್ತೀರಿ ಸರ್ ನಾವು ನಮ್ಮ ಕೆಲಸ ಗೊತ್ತಿಲ್ದಿರೋರಿಗೆ ಈ ಕೆಲಸ ಮಾಡಿಕೊಡ್ತೀರಿ ಇವಾಗ ಇದು ನೇಯ್ತಾ ಇರೋ ಸ್ಯಾರಿಗೆ ಸರ್ 880 ರೂಪಾಯಿ 3 ದಿನ ಆಗುತ್ತೆ ಇಲ್ಲ ನೇಯ್ದ್ರೆ 2 ದಿನ ನೇಯ್ಬೋದು ಸರ್ ಅದಕ್ಕೆ ಮುಂಚೆ ಆಗಲ್ಲ ಒಂದು ದಿನಕ್ಕೆ 400 ರೂಪಾಯಿ 440 ರೂಪಾಯಿ ಸಂಪಾದನೆ ಸಿಗ್ತದೆ ಇಲ್ಲ ಕಲಿಸ್ಬೋದು ಸರ್ ಇವಾಗ ಕಲಿಯೋ ಹುಡುಗರು ಇಲ್ಲ ಸರ್
ಇದೆ ಮಾಡೋ ಇದೇ ಕೆಲಸನೇ ಬೇರೆ ಕೆಲಸ ಯಾವಾಗ ಗೊತ್ತಿಲ್ಲ. ಕಲ್ತ್ರಿ ಅವ್ನು ದೊಡ್ಡವ್ರು ಕಲ್ತಿರ್ತಾರೆ. ಸರ್ಕಾರದಿಂದ ಏನಾದ್ರು ನೀವು ಬೇಕಂತ ಅನ್ಸುತ್ತಾ ನಿಮ್ಗೆ ಏನನ್ಸುತ್ತೆ? ಬೇಕನ್ಸುತ್ತೆ ಮಾಡ್ಕೊಡೋದು ಬೇಕಲ್ಲ. Constitute the disadvantaged strata and occupational groups which are at the bottom of the economic hierarchy. Concerted efforts are being made through the schemes and programs to enhance production, infrastructural support and essential inputs. ಕೆಲಸ ಮಗದ ಕೆಲಸನೇ. ಅಲ್ಲಿಂದ ಕೂಲಿ ಗಿಟ್ಟಲ್ಲ ಅಂತ ಬೆಂಗಳೂರು 35 ವರ್ಷ ಇದೆ ನೇಯ್ತಾ ಇದ್ದೀವಿ. ನಾವು ನಮ್ಮ ಹೆಂಗಸರು ಇಬ್ಬರು ನಾ ನೇಯ್ತಾ ಇದ್ದೀವಿ. ಹೆಂಗಸರು ಮಗದಿಂದ ನೆಯ್ಯಕ್ಕಾಗಲ್ಲ. ಮಯೂ ಸರ್ ಅಂದ್ರೆ ಸುಮ್ಮನೆ ಇದ್ದಾರೆ. ನಮ್ಮ 2 ಮಕ್ಕಳು, ಮಗಳಿಗೆ ಮದುವೆ ಆಯಿತು, ಮಗ ಕೆಲಸ ಏನೋ ಪ್ರಯೋರಿಟಿಗೆ ಹೋಗ್ತಾ ಇದ್ದೇನೆ. ಒಂದು ಮಗ ನೇಯ್ಕೊಂಡು ತಿಂಗಳಿಗೆ 4,500 ಬಾಡಿಗೆ ಕಟ್ಕೊಂಡು ಬಾಡಿಗೆ ಮೇಲೆ ಇದ್ದೀವಿ ಸರ್. ಅಷ್ಟೇ, ಏನೋ ತಿಂಗಳಿಗೆ ಒಂದು 2,000-8,000 ದುಡಿಯುತ್ತೀವಿ ಸರ್. ಇದರೆಲ್ಲ ಸಂಸಾರ ನಡೀತಾ ಇದೆ. ನಾವು ಓದಿಕ್ಕಿಲ್ಲ ನಮಗೆ. ಅಷ್ಟೆಲ್ಲ ಸ್ವಲ್ಪ ಕೆಲಸಗಳ ಇಂಪ್ರೂವ್ ಆದಾಯ ಬರ್ತಾ ಇತ್ತು. ಇವಾಗ ಸ್ವಲ್ಪ ಕೆಲಸಗಳು ಅಷ್ಟೊಂದು ಇಂಪ್ರೂವ್ ಸಿಗ್ತಾ ಇಲ್ಲ, ಆದಾಯ ಸಿಗ್ತಾ ಇಲ್ಲ. ನಾವು ನಮ್ಮ ಮನೆ ಹೆಂಗಸರು ಇಬ್ಬರಿಗೆ ಕೆಲಸ ಮಾಡ್ತಾ ಇದ್ದೀರ. ಇವಾಗ ನಮ್ಮ ಹೆಂಗಸರು ಕೆಲಸ ಮಾಡೋಕ್ಕಾಗಲ್ಲ, ನಾವು ಒಬ್ಬನೇ ಕೆಲಸ ಮಾಡ್ತಾ ಇದ್ದೀನಿ. ನಮಗಿಬ್ಬರು ಗಂಡು ಮಕ್ಕಳಿದ್ದಾರೆ, ಅವರು ಸಪ್ರೇಟಾಗಿದ್ದಾರೆ. ನಾವಿಬ್ಬರು ಕೆಲಸ ಮಾಡ್ಕೊಂಡಿದ್ದೆ, ನಾನು ಮಾತ್ರ ಕೆಲಸ ಮಾಡ್ಕೊಂಡಿದ್ದೀನಿ. ಇವಾಗ ನಮಗೂ ಫಸ್ಟು ಸ್ವಲ್ಪ ಇನ್ಫ ಸಿಗ್ತಾ ಇತ್ತು, ಇವಾಗ ಆದಾಯ ಸ್ವಲ್ಪ ಅಷ್ಟೊಂದು ಸಿಗ್ತಾ ಇಲ್ಲ. ನಮ್ಮ ಇದಕ್ಕೆ ಬಿಟ್ಟು ಬೇರೆ ಕೆಲಸ ಮಾಡ್ಕೊಂಡು ಬರಲ್ಲ. ಅವ್ರೊಂದು ಡಿಸೈನ್ಗೆ ಅದು ಕೆಲಸ ಓಡ್ತಾ, ನಮ್ಮ ಡಿಸೈನ್ಗೆ ಅಷ್ಟೊಂದು ಸಿಗ್ತಾ ಇಲ್ಲ, ಆದಾಯ ಸಿಗ್ತಾ ಇಲ್ಲ. ಅದು ಚೆನ್ನಾಗಿ, ಅದಕ್ಕೊಂದು ಸಾರಿ ಚೆನ್ನಾಗಿರ್ತದೆ, ಡಿಸೈನ್ ಚೆನ್ನಾಗಿ ಬರ್ತದೆ. ಡಿಸೈನ್ ಮಾಡ್ಬೋದು, ನಾವು ಯಾವ ಡಿಸೈನ್ ಬೇಕಾದ್ರೆ ಚೆನ್ನಾಗಿ ಮಾಡ್ಬೋದು. ಲೂಮ್ಸ್ ಎಲ್ಲ ಈ ಥರ ಡಿಸೈನ್ ಮಾಡೋಕ್ಕಾಗಲ್ಲ. ಅದು ಡಿಸೈನ್ ಬೇರೆ ಬರ್ತದೆ, ನಮ್ಮ ಡಿಸೈನ್ ಬೇರೆ ಬರ್ತದೆ. ಯಜಮಾನ ಕೆಲಸ ಮಾಡ್ತಾಯಿದ್ರು, ಅದರಿಂದ ನಾವು ರೇಷ್ಮೆ ಸೀರೆ ಕಲ್ತ್ಕೊಂಡ್ರಿ. ಕಲ್ತ್ಕೊಂಡು ನಾವು ಮಾಡ್ತಾಯಿದ್ರು. ಆಮೇಲೆ ನಮಗೆ 3 ಜನ ಮಕ್ಕಳು, ಹೆಣ್ಮಕ್ಳು, ಗಂಡು ಹುಡುಗೆಲ್ಲ. ಮತ್ತು ನಮ್ಮ ಯಜಮಾನರು ಮಗನೇ ಇರ್ತವ್ರೆ, ನಾವು ಮಗನೇ ಇರ್ತೀವಿ. ಇದರಿಂದ ನಮ್ಮನೆ ಸಂಸಾರೆಲ್ಲ ಓಡ್ತಾಯಿತ್ತು. ಇವಾಗ ಸ್ವಲ್ಪ ರೇಟ್ ಎಲ್ಲ ಜಾಸ್ತಿ ಆಗುತ್ತೆ, ಸಪ್ಪೆ ವಾರ್ಪು ಎಲ್ಲ. ಅದರಿಂದ ಲಾಸ್ಲೇ ಓಡ್ತಾಯಿತ್ತು ಮಗ್ಗ ಎಲ್ಲ. 2 ದಿವಸ ಒಂದು ಸೇರಾಗ್ತೈತೆ.
ವಾರನೇ ಇದ್ರೆ 3 ಸೀರೆ ಆಗೋದು, ಒಂದು ವಾರ 2 ಸೀರೆ ಆಗೋದು, ಅಷ್ಟೇ ಕೆಲಸ ಆಗೋದು. ಇದರಲ್ಲಿ ಪೇಮೆಂಟ್ ಕಮ್ಮಿ ಸಿಗ್ತೈತೆ. ಇದು ಏನು ಇವಾಗ ಮನೆ ಬಾಡಿಗೆ, ಮನೆ ಬಾಡಿಗೆ ಕಟ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತೀವಿ. ಮೈಯೆಲ್ಲ ಆರೋಗ್ಯ ಇರ್ತೈತೆ, ಸ್ವಲ್ಪ ಫ್ರೀ ಹಿಂಗೆ ಇರ್ತೈತೆ, ಮೈ ಚೆನ್ನಾಗಿರ್ತೈತೆ. ಕೆಲಸ ಮಾಡಿ ಅಂದ್ರೆ ಮೈ ಭಾರ ಇರ್ತೈತೆ. ನಮ್ಮ ಮನೇಲಿ ನಮ್ಮ ತಾತ, ನಮ್ಮ ಅಪ್ಪ, ನಮ್ಮ ಅಮ್ಮ ಎಲ್ಲರೂ ಕೈಮಗ ನೈತಾ ಬರ್ತಾ ಇದ್ದಾರೆ. ಆದರೆ ಈಗ ನಮ್ಮದು ಮುಂದೆ ಜನ್ರೇಷನ್ ನೈಬೇಕಂದ್ರೆ ಈಗ ಅದು ಸ್ಯಾರಿದು ಕಾಸ್ಟ್ ಅಷ್ಟೇನು ಜಾಸ್ತಿ ಆಗಿಲ್ಲ. ಈಗ ಪವರ್ ಲೂಮ್ಸು ಕರೆಂಟಿಂದ ಸ್ಯಾರಿ ಮಾಡೋದು, ರೆಡಿಮೇಡ್ ಸ್ಯಾರೀಸ್ ಎಲ್ಲ ಬಂದಿರೋದ್ರಿಂದ ಕೈಮಗ ತುಂಬ ಬ್ಯಾಕ್ವರ್ಡ್ ಆಗಿಬಿಟ್ಟಿದೆ. ಆದ್ರಿಂದ ಈಗ ಗೌರ್ಮೆಂಟ್ ಅವರು ಸ್ವಲ್ಪ ಏನಾದರೂ ಹೆಲ್ಪ್ ಮಾಡಿದೆ, ಈ ಥರ ಕೈಮಗ ನೈಯವ್ರಿಗೆ ಹೆಲ್ಪ್ ಮಾಡಿದ್ರೆ ಅವ್ರಿಗೆ ಇನ್ನು ಮುಂದುವರ್ಸ್ಕೊಂಡು ಹೋಗೋಕ್ಕೆ ತುಂಬ ಸಹಾಯ ಆಗುತ್ತೆ. ತುಂಬ ಬಿಗ್ ಬಿಗ್ ಡಿಸೈನ್ಸ್ ಏನಾದರೂ ಅಚೀವ್ ಮಾಡಬೇಕು ಅಂತ ಅವ್ರನ್ನು ಇನ್ನು ಮುಂದಿನ ಪೀಳಿಗೆಗೆ ತೊಗೊಂಡೋಗಬೇಕು ಅಂತ ಅವ್ರಿಗೂ ಮೋಟಿವೇಶನ್ ಆಗುತ್ತೆ. ಇದು ತುಂಬ ಹಳೆ ಕಾಲ, ಈ ಕೈಮಗ ಅನ್ನೋದು ನಮ್ಮ ಭಾರತದಲ್ಲೇ ಹುಟ್ಟಿ ಬಂದಿರೋದು. ಈಗ ನಮ್ಮ ತಂದೆ ತಾಯಿ ಅದನ್ನು ಮಾಡ್ತಾ ಇರೋದ್ರಿಂದ ನನಗೆ ತುಂಬ ಹೆಮ್ಮೆ ಗೌರವ ಅನಿಸುತ್ತೆ. ಅದನ್ನು ಇನ್ನು ಅದನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಗೌರ್ಮೆಂಟ್ ತುಂಬ ಸಹಾಯ ಮಾಡಬೇಕು. ಮತ್ತು ಈ ಸಾರಿ ಮಾಡೋದನ್ನ ಜನಗಳು ಜಾಸ್ತಿ ತೊಗೋಬೇಕು. ಅದು ಇದನ್ನು ಇಂಪ್ರೂವ್ ಜನರು ಪರ್ಚೇಸ್ ಮಾಡ್ತಾ ಅವ್ರು ಜಾಸ್ತಿ ಮಾಡಿದ್ರೆ ಮಗನಯ್ಯವ್ರಿಗೂ ತುಂಬ ಇಂಪ್ರೂವ್ ಆಗುತ್ತೆ. ಅವ್ರು ಇನ್ನು ಮುಂದಿನ ಜನಾಂಗಕ್ಕೆ ಈ ಥರ ಮಗ್ಗ ಇತ್ತು, ಇದನ್ನೆಲ್ಲ ಮಾಡ್ತಾ ಇದ್ರು ಅಂತ ಒಂದು ಇನ್ಫಾರ್ಮೇಶನ್ ಕೊಡ್ಬೋದು. Loom is unparalleled in its flexibility and versatility, permitting experimentation and encouraging innovation. The strength of hand loom lies in the introduction of innovative designs which cannot be replicated by the power loom sector. The hand loom forms a part of the heritage of India and exemplifies the richness and diversity of our country and the artistry of the weavers. ತುಂಬಾ ವರ್ಷದಿಂದನೂ ಅದೇ ಕೆಲಸದಿಂದನೂ ನಮ್ಮಪ್ಪ ನಮ್ಮ ಅಜ್ಜಿ ತಾತ ಎಲ್ಲ ಅದೇ ಕೆಲಸನೇ ಮಾಡಿದ್ರು. ಇವಾಗ ನಮಗೂ ಅದೇ ಬಂದೈತೆ. ಅಂದರೆ ನಮ್ಮ ಮಕ್ಕಳೇ ಯಾರೂ ಮಾಡ್ತಾ ಇಲ್ಲ, ನಾವು ಈ ಗಂಡ ಹೆಂಡತಿ ಅವ್ರು ನಮ್ಮ ಮೈದ ಅವರು ಎಲ್ಲ ಮಾಡ್ತಾ ಇದ್ದೀವಿ ಅದೇನೆ. ಇವಾಗ ನಮ್ಮ ಮಕ್ಕಳಂತೂ ಯಾರೂ ಕಲ್ತಿಲ್ಲ. ಅಂದರೆ ನಮ್ಮಿಂದನೇ ಇದು ಇದಾಗುತ್ತೆ. ಮಕ್ಕಳೆಲ್ಲ ಅಯ್ಯೋ ನೀವು ಮಾಡಿ ಮಾಡಿ ಸಾಕಾಯ್ತೀನಿ, ನಮಗೂ ಅದೇ ಕೆಲಸನ ಅಂತ ಹೇಳ್ತಾರೆ. ಅದೇ ಸ್ವಂತ ಆಗಿರೋದೇ ಮಾಡ್ಬೋದು, ಕೂಲಿ ಆದರೆ ಇಬ್ಬರು ಗಣ ಎಂತಿ ಇಬ್ಬರು ಮಾಡ್ಕೋಬೇಕು, ಒಬ್ಬರಿಂದ ಏನಾಗಲ್ಲ. ಹ್ಞೂ ಪರವಾಗಿಲ್ಲ, ಮನೆಗೆ ಮಾಡ್ಕೊತೀವಲ್ವಾ, ಬೇರೆ ಕಡೆ ಎಲ್ಲ ಆಚೆ ಹೋದರೂ ಪರವಾಗಿಲ್ಲ, ಯಾವಾಗಾದರೂ ಬಂದು ಮಾಡ್ಕೊಂಡು ಹೋಗ್ಬೋದು. ಆ ಕೆಲಸಗಳಿಗೆ ಹೋದರೆ ನಾವು ಎಲ್ಲಿ ಗಾರ್ಮೆಂಟ್ಸ್ಗೆ ಅದಕ್ಕಿದಕ್ಕೆ ಹೋದರೆ ಆಗೋದು ಇಲ್ಲ. ಇದು ಅಂದರೆ ಹೆಚ್ಚು ಕಡಿಮೆ ನಮ್ಮ ಕೆಲಸ ಅಲ್ವಾ, ನಾವು ಯಾವಾಗ ಬಂದರೂ ಒಂದು ಅವರು ಎರಡು ಅವರ್ ಕೂತ್ಕೊಂಡು ಮಾಡಿಕೊಂಡು ಮಾಡ್ಕೋಬೋದು, ನಿಧಾನನೂ ಮಾಡ್ಬೋದು, ಅದಕ್ಕೇನು ಇಲ್ಲ. ಎಲ್ಲೂ ಯಾರು ತವನ ಅನ್ನಿಸ್ಕೊಳಂಗಿಲ್ಲ, ಏನೂ ಇಲ್ಲ, ನಮ್ಮ ಕೆಲಸ ನಾವು ಕರೆಕ್ಟಾಗಿ ಇದು ಮಾಡ್ಕೊಬೋದು. It is a tribute to their ingenuity and skill that they succeeded in preserving the long tradition of excellence in hand weaving, dyeing and craftsmanship. Power looms are a very strong competitor for the hand loom, where the products are mass produced as it is not so labor intensive and can weave around 2 sarees a day, whereas in hand loom it will take around 4 days to weave a saree.
Government of India has continued to accord priority to handloom sector. An imperative step has been taken to promote and develop the exclusiveness of handloom products for the global market. In order to provide authenticity and genuineness to handloom products, the Government of India has been running the handloom mark scheme. This will serve as a guarantee to the buyer the product being purchased is genuinely hand woven. ನಾವು ಸುಮಾರು ಒಂದು 30 ವರ್ಷದಿಂದ ಈ ಕೈಮಗ್ಗದ ಕೆಲಸ ಮಾಡ್ತಾ ಇದ್ದೀವಿ. ಚಿಕ್ಕ ವಯಸ್ಸಿಂದ ಈ ಕೈಮಗ್ಗ ಎಲ್ಲ ನಾವು ಫಸ್ಟ್ ಮಗ್ಗ ನೇಯ್ತಾ ಇದ್ದೀವಿ ಫಸ್ಟು ಇದೇ ಈ ಕೆಲಸನೇ. ಆಮೇಲೆ ಮತ್ತೆ ಈ ಮಗ್ಗ ಅಂತ ನಾವೇ ಒಂದು ಮಗ್ಗ ಒಂದು 4 ಮಗ್ಗ ಹಾಕಿ ಇವತ್ತು ಒಂದು 25-30 ಹ್ಯಾಂಡ್ಲೂಮ್ ಅಂತ ಹಾಕ್ಕೊಂಡಿದ್ದೀವಿ. ಇದರಿಂದ ಏನು ಅಂದರೆ ಇವಾಗ ವರ್ಕರ್ಸ್ ತುಂಬ ಕಷ್ಟ ಇರೋದ್ರಿಂದ ಇವಾಗೆಲ್ಲ ಆಲ್ರೆಡಿ ಎಲ್ಲ ಕಡೆ ಹೋಗ್ತಾ ಇದೆ ಕೈಮಗ್ಗ ಸೀರೆ ಪವರ್ ಲೂಮು ಬರ್ತಾ ಇರೋದ್ರಿಂದ ಸೇಮ್ ವೆರೈಟಿ ಅದರಲ್ಲಿ ಬರ್ತಾ ಇದೆ. ಯಾಕೆ ಬರ್ತಾ ಇದೆ ಅಂದರೆ ಎಲ್ಲ ಪ್ರೊಡಕ್ಷನ್ ಜಾಸ್ತಿ, ಅದು ಒಂದು ಡೇ ಎರಡು ಸೀರೆ ಬರುತ್ತೆ, ಇದರಲ್ಲಿ 2 ದಿನಕ್ಕೆ ಇಲ್ಲ 3 ದಿನಕ್ಕೆ ಒಂದು ಸೀರೆ ಬರುತ್ತೆ, ಸೇಮ್ ವೆರೈಟಿ ಅದರಲ್ಲೇ ಬರ್ತಾ ಇದೆ. ಅದೇನಾಗ್ತಾ ಇದೆ ಅಲ್ಲಿ ಸೇಲಿಂಗ್ ಅದು ಜಾಸ್ತಿ ಆಗ್ತಾ ಇದೆ, ಇಲ್ಲಿ ಹ್ಯಾಂಡ್ಲೂಮ್ ಕಮ್ಮಿ ಆಗ್ತಾ ಇದೆ, ಅದರಿಂದ ಇಲ್ಲಿ ಬೇಡಿಕೆನೂ ಕಮ್ಮಿ ಆಗ್ತಾ ಇದೆ. ಅದರಿಂದ ಇಲ್ಲಿ ಇದೇ ಸೀರೆ ಅಲ್ಲಿ ಹೋದಾಗ ಅಲ್ಲಿ 200-300 ರೂಪಾಯಿ ಕೂಲಿಗೆ ಒಂದು ಲೇಬರ್ಗೆ ಕೊಟ್ಟರೆ ಒಂದು ಸೀರೆ ರೆಡಿ ಆಗಿಬಿಡುತ್ತೆ. ಹ್ಯಾಂಡ್ಲೂಮಲ್ಲಿ ಅದೇ ಸ್ಯಾರಿಗೆ 500-600 ರೂಪಾಯಿ ಕೊಟ್ಟರು ಹ್ಯಾಂಡ್ಲೂಮಲ್ಲಿ ಪ್ರೊಡಕ್ಷನ್ ಕಮ್ಮಿ ಇರೋದ್ರಿಂದ ಅವ್ರಿಗೆ ವರ್ಕೌಟ್ ಆಗೋಲ್ಲ. ಆದ್ದರಿಂದ ಈ ಹ್ಯಾಂಡ್ಲೂಮು ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಕಮ್ಮಿ ಆಗ್ತಾ ಇದೆ, ಪವರ್ ಲೂಮು ಜಾಸ್ತಿ ಆಗ್ತಾ ಇದೆ. ಈ ಜನ ಏನು ಮಾಡಬೇಕು, ಪಬ್ಲಿಕ್ಕು ಆದಷ್ಟು ಈ ಹ್ಯಾಂಡ್ಲೂಮನ್ನು ಆ ಬಟ್ಟೆಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಆ ಬಟ್ಟೆನ ಖರೀದಿ ಮಾಡಿದಾಗ ಹ್ಯಾಂಡ್ಲೂಮನ್ನು ಉಳಿಸ್ಕೋಬೋದು, ಇಲ್ಲ ಅಂದರೆ ಮತ್ತೆ ಇಲ್ಲ ಇರೋದು ಹೋಗ್ಬಿಡುತ್ತೆ. ಹ್ಯಾಂಡ್ಲೂಮ್ ಬಟ್ಟೆ ಕರೆಕ್ಟಾಗಿ ಕೆಲಸ ಮಾಡಿ ಅದ್ರ ಒಳ್ಳೆ ಕ್ವಾಲಿಟಿ ಮಾಡಿದ್ರೆ ಅದ್ರ ಮುಂದೆ ಯಾವುದೇ ಇಲ್ಲ, ಈ ರೇಷ್ಮೆ ಸೀರೆಯಲ್ಲಿ ಅದ್ರ ಮುಂದೆ ಯಾವುದೂ ಬರೋಲ್ಲ. ಬಟ್ ಏನಂದರೆ ಇವತ್ತೊಂದು ದಿವಸಕ್ಕೆ ಈ ರೇಟು ಮೈನ್ ರೇಟು ಇವತ್ತು 4,000-5,000 ರೂಪಾಯಿಗೆ ಸೀರೆ ಬೇಕಂದರೆ ರೇಷ್ಮೆ ಕೈಮಗ್ದಲ್ಲಿ ಬರೋಲ್ಲ ಸೀರೆ, ಅದನ್ನು ಪವರ್ಲೂಮಲ್ಲಿ ಮಾಡಿ ಆ ರೇಟಿಗೆ ಕೊಡ್ಬೋದು. ಯಾಕಂದರೆ ಅಲ್ಲಿ ಲೇಬರ್ ಚಾರ್ಜ್ ಕಮ್ಮಿ ಇರುತ್ತೆ, ಸ್ವಲ್ಪ ಮೆಟೀರಿಯಲ್ ಕಲ್ಪ ಅದು ಇದು ಮಿಕ್ಸ್ ಇರುತ್ತೆ, ಅದರಿಂದ ಅದು ಸೇಲಿಂಗು ಜಾಸ್ತಿ ಹೋಗ್ತಾ ಇದೆ. ಹ್ಯಾಂಡ್ಲೂಮ್ ಅಂತ ಮಾರ್ಕ್ ಇದೆ, ಅದನ್ನು ತೊಗೊಂಡು ಜನ ಉಪಯೋಗಿಸಿದ್ರೆ ಅಟ್ಲೀಸ್ಟ್ ಆ ಹ್ಯಾಂಡ್ಲೂಮ್ಗೊಂದು ಬೆಲೆ ಸಿಗುತ್ತೆ. ಹ್ಯಾಂಡ್ಲೂಮಿಂದ ಇರೋರ ಜನಕ್ಕೆ ಅಂದರೆ ಈವರ್ಸ್ ಇರ್ಬೋದು, ನಮ್ಮ ಥರ ಮಾಸ್ಟ್ರಿವರ್ ಇರ್ಬೋದು, ಎಲ್ರಿಗೂ ಒಂದು ಜೀವನಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ ಅಂತ ನನ್ನೊಂದು ಬೇಡಿಕೆ. ಕೈಮಗ್ಗದ ಬಟ್ಟೆಗೆ ಭಾಳ ಬೆಲೆ ಇತ್ತು, ಇವಾಗ ಪವರ್ ಲೂಮ್ ಬಂದುಬಿಟ್ಟು ಸ್ವಲ್ಪ ಕಡಿಮೆ ಆಯಿತು ಬಂತು. ಆದರೂ ಕೈಮಗ್ಗದ ಬಟ್ಟೆನೇ ಗುಣನೇ ಬೇರೆ, ಪವರ್ ಲೂಮ್ ಗುಣನೇ ಬೇರೆ. ಆದ್ದರಿಂದ ಕೈಮಗ್ಗಕ್ಕೆ ಇನ್ನೂ ಜೀವಂತವಾಗಿದೆ. ಹ್ಯಾಂಡ್ಲೂಮ್ ಇಸ್ ವಿಟ್ನೆಸ್ಸಿಂಗ್ ಒನ್ ಆಫ್ ಇಟ್ಸ್ ಬಿಗ್ಗೆಸ್ಟ್ ರೈವಲ್ಸ್. ಹ್ಯಾಂಡ್ಲೂಮ್ ಈಸ್ ಅನ್ಪ್ಯಾರಲಲ್ ಟು ಇಟ್ಸ್ ಎಕ್ಸಿಬಿಲಿಟಿ ಆ್ಯಂಡ್ ವರ್ಸಿಟ್ಯಾಲಿಟಿ, permitting experimentation and encouraging innovation. One of the biggest advantage of handloom is that each finished product can be unique. As an economic activity and in terms of employment generation, it can be a great way for reverse migration from urban to rural India. To mark the Swadeshi movement, which began on August 7, 1905, and with objective to generate awareness about importance of handloom industry and its contribution to the socio-economic development, the government has declared 7th August as National Handloom Day. With both the central government and state government working tirelessly towards the handloom sector, the value addition is taking place, quality of handloom products are improving. More weavers are adopting full-time profession. Many high-end retailers are selling handloom products and also exporting. So, on this day, the 7th of August, we wish all our artisans a very happy National Handloom Day.
August 7th is National Handlooms Day. Let's support them and make them grow. I'm going to be wearing handloom clothes. I hope all of you will too.